ಮಾಡಿಕೊಳ್ಳು ಆದಿಪರಾಶಕ್ತಿ. ನನ್ನ ಜಾಗಕ್ಕೆ ನೀನೇ ಯಾಕೆ ಬಂದೆಮ್ಮ? ಮಕ್ಕಳನ್ನ ನೋಡೋಕೆ ತಾಯಿ ಬರಬಾರ್ದ? ನೀನು ನನ್ನ ತಾಯಿನ? ಲೋಕವನ್ನೇ ಸೃಷ್ಟಿಸಿ ವಿಶ್ವಸ್ವರೂಪಿಣಿಯಾದ ನಾನು ನನಗೆ ತಾಯಿ ಅಲ್ವೇ? ದೇವತೆಗಳಿಗೆ ಮಾತ್ರ ಅಮೃತ ಕುಡಿಸಿ ಅಸುರರಿಗೆ ಮೋಸ ಮಾಡಲಿಲ್ವಾ? ನೀವು ಅಮರರಾಗಿರಬೇಕು, ಅಮೃತ ಕುಡಿದ ದೇವತೆಗಳು ಚಿರಂಜೀವಿಗಳಾಗಿರಬೇಕು. ನಿಮ್ಮ ಮಕ್ಕಳಾದ ನಾವು ಅಲ್ಪಾಯುಷರಾಗಿ ಸಾಯಬೇಕಾ? ಅದು ನನಗಿಷ್ಟವಿಲ್ಲ. ಅದಕ್ಕೆ ನನ್ನ ತಾಯಿಗೆ ಮರುಜನ್ಮ ಕೊಟ್ಟು ಅವಳಿಂದ ಸಂಜೀವಿನಿ ಮಂತ್ರ ತಿಳಿದುಕೊಂಡು ನಾನು ಚಿರಂಜೀವಿಯಾಗಿ ಬದುಕಬೇಕೆಂದು ಆಸೆ ಪಟ್ಟೆ. ತಪ್ಪ? ಇದು ಆಸೆಯಲ್ಲ, ದುರಾಸೆ. ಪ್ರಕೃತಿಯ ನಿಯಮವನ್ನು ಮೀರಲು ಮಾಡುತ್ತಿರುವ ಕುತಂತ್ರ. ಕಾಲಭುಷಂಗ, ದುರಹಂಕಾರದ ಮಾತನಾಡಿ ದೈವಕ್ಕೆ ಅವಮಾನಿಸಬೇಡ. ನಿನ್ನ ಸ್ವಾರ್ಥಕ್ಕಾಗಿ ಎಷ್ಟೋ ಜನ ಕನ್ಯೆಯರನ್ನ ಬಲಿ ತೆಗೆದುಕೊಂಡಿರುವೆ. ಶುದ್ಧ ವಿದ್ಯೆಯನ್ನು ಕಲಿತು ದ್ವೇಷಕ್ಕಾಗಿ ಇನ್ನೊಬ್ಬರನ್ನ ನೋಯಿಸುವುದು ಸರಿಯಲ್ಲ. ಮಕ್ಕಳು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವುದು ತಾಯಿಯ ಧರ್ಮ. ನಿನ್ನ ಎಲ್ಲಾ ತಪ್ಪುಗಳನ್ನು ಕ್ಷಮಿಸಿದ್ದೇನೆ. ಇನ್ನು ಮುಂದಾದರೂ ಮನುಷ್ಯನಾಗಿ ಬದುಕು. ಈ ಬಂಧನ ಹಚ್ಚಿಕೊಂಡು ನನ್ನ ಕ್ಷಮ ಯೋಚನೆ ಮಾಡಬೇಡ. ಈ ಭಂಡಾರದಲ್ಲಿ ಇಡೀ ಬ್ರಹ್ಮಾಂಡವೇ ಅಡಗಿದೆ. ಒಳ್ಳೆ ಮನಸ್ಸಿನಿಂದ ಮುಟ್ಟಿದ್ರೆ ನಿನ್ನ ಬಾಳು ಬಂಗಾರ ಆಗುತ್ತೆ. ಕೆಟ್ಟ ಮನಸ್ಸಿನಿಂದ ಮುಟ್ಟಿದ್ರೆ ಸುಟ್ಟು ಬೂದಿಯಾಗುತ್ತೀಯ. ತಗೋ. ಭಂಡಾರ ಅಂತೆ ಭಂಡಾರ. ಈ ದೇವಿಪುರಕ್ಕೆ ನೀನು ಕಾಲಿಟ್ರೆ ನನ್ನ ಕೋಪದ ಬೆಂಕಿಯಲ್ಲಿ ಬೆಂದು ಭಸ್ಮವಾಗಿ ಹೋಗ್ತೀಯ. ದೇವಿ, ನಿನ್ನನ್ನು ಮಾಡಕ್ಕಾಗಲ್ಲ. ನಿನ್ನ ಕಣ್ಣು ಮುಂದೆ ಈ ದೇವಿಪುರ ಮಣ್ಣು ಪಾಲಾಗುತ್ತೆ. ನೋಡ್ತಾ ಇರು. ನಿನ್ನನ್ನು ಬೆಂಕಿ ಹಚ್ಚಿಸುತ್ತೆ ಆ ಬೂದಿ ಬಿದ್ದ ಜಾಗದಿಂದ ನಾನು ಮತ್ತೆ ಅವತಾರ ಎದ್ದು ಬರ್ತೀನಿ. ಹೇ ದೇವಿ, ಆ ರಾವಣನಿಗೆ 10 ತಲೆ, ನನಗೆ 1000 ತಲೆ. ನೀನು ಕತ್ತರಿಸ್ತಾ ಇದ್ರೆ ಮತ್ತೆ ಮತ್ತೆ ತಲೆಗಳು ಬರ್ತಾನೆ ಇರುತ್ತೆ. ನಿನ್ನಿಂದ ನನ್ನನ್ನೇನು ಮಾಡಕ್ಕಾಗಲ್ಲ. ಈಗ ಈ ದೇವಿಪುರ ಸರ್ವನಾಶ ಆಗುತ್ತೆ ನೋಡು. ಈ ದೇವಿಪುರ ಅಲ್ವೋ, ನನ್ನ ಅನುಮತಿ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿಯು ಏನು ಮಾಡೋಕ್ಕಾಗಲ್ಲ. ಸಪ್ತ ಲೋಕಗಳನ್ನೇ ನಡುಗಿಸಿದ ಮಹಿಷಾಸುರನ ರಕ್ತವನ್ನೇ ಹೀರಿದ ಚಾಮುಂಡಿನು ನಾನು. ದೇವಾದಿ ದೇವತೆಗಳನ್ನೇ ಎದುರಿಸಿದ ಚಂಡ ಮುಂಡರನ್ನೇ ಸಂಹರಿಸಿದ ಭದ್ರಕಾಳಿನು ನಾನು. ಅಸುರ ಶಕ್ತಿಯಿಂದ ಭೂಮಂಡಲದಲ್ಲಿ ಬೆಳೆದ ಶುಂಭ ನಿಶುಂಭರನ್ನೇ ಭಸ್ಮ ಮಾಡಿದ ಭಗವತಿಯು ನಾನು. ಹೇ ದೇವಿ, ನಿನ್ನಿಂದ ನನ್ನನ್ನೇನು ಮಾಡಕ್ಕಾಗಲ್ಲ. ಈ ಸರ್ವಶಕ್ತಿಯ ಮೇಲ ನಿನ್ನ ಪ್ರತಾಪ. ನಿನ್ನಂತ ಕ್ಷುದ್ರ ಶಕ್ತಿಯ ವಿನಾಶಕ್ಕಾಗಿ ಬಂದ ರುದ್ರ ತೋಳಿಯೋ ನಾನು. ಶಕ್ತಿ, ಆದಿಶಕ್ತಿ, ಅಪೂರ್ವ ಶಕ್ತಿ ಅಲ್ವ ನಿನ್ನ ಓಂ ಶಕ್ತಿ. ನಮ್ಮ ಶಕ್ತಿ
ಚಪ್ಪಾಳೆ ಜೋರಾಗಿ ವಿಶೇಷವಾದ ನೃತ್ಯವನ್ನು